ಬುದ್ಧಿ ತಿಳಿಯುವ ಮುನ್ನವೇ ನಿನ್ನನ್ನು ಕಳೆದುಕೊಂಡ ನಿರ್ಭಾಗ್ಯ. ಕಣ್ಣಿಗೆ ಅರಿವಾಗದ ವಿಷಯ ಕರುಳಿಗೆ ಅರಿವಾಗುವುದೆಂಬ ಮಾತು ಅದೆಷ್ಟು ಸತ್ಯ ತಾಯಿ, ಅದೆಷ್ಟು ಸತ್ಯ. ಹಾಗಾದರೆ ಆಗಾಗ್ಗೆ ನನ್ನ ಕನಸಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದ ದೇವತೆ ನೀನೇ ತಾಯಿ, ನೀನೇ. ಈ ನಿನ್ನ ಮಗನ ಮೇಲೆ ಅದೆಷ್ಟೊಂದು ಭರವಸೆ ತಾಯಿ, ಅದೆಷ್ಟೊಂದು ಭರವಸೆ. ಭೂಮಿ ಆಕಾಶಗಳೇ ಸಿಡಿದೆದ್ದು ಹಾಗೆಯಾಗಲಿ. ಈ ನಿನ್ನ ನಂಬಿಕೆಯನ್ನು ಮಾತ್ರ ಸುಳ್ಳು ಮಾಡುವುದಿಲ್ಲ ತಾಯಿ, ಈ ನಿನ್ನ ನಂಬಿಕೆಯನ್ನು ಮಾತ್ರ ಸುಳ್ಳು ಮಾಡುವುದಿಲ್ಲ. ಪಲ್ಲವೇಶ್ವರ ಪಲ್ಲವ ರಾಜ್ಯವನ್ನು ಎಲ್ಲೆಲ್ಲೂ ವಿಸ್ತರಿಸಬೇಕೆಂಬ ದುರಾಲೋಚನೆಯಿಂದ ರಾಜ ಚಂದ್ರವರ್ಮನನ್ನು ಮೋಸದಿಂದ ಕೊಲ್ಲಿಸಿದವರಾರು. ತನ್ನ ವಂಶದ ಕುಡಿಯನ್ನು ರಕ್ಷಿಸಿಕೊಳ್ಳಲು ಓಡಿ ಹೋಗುತ್ತಿದ್ದ ರಾಣಿ ಪುಷ್ಪಾವತಿಯನ್ನು ನಿಷ್ಕರಣೆಯಿಂದ ಮಡಗಟ್ಟಿ ಬೇಡಿಯಾಡಿದವರಾರು. ಮಹಾರಾಜ ದಿಟ್ಟತನದಿಂದ ನಮ್ಮ ರಾಜ್ಯವನ್ನು ನಮಗೆ ಬಿಟ್ಟು ಕೊಟ್ಟರೆ ಸರಿ, ಇಲ್ಲವಾದರೆ ನಮ್ಮ ಆಕ್ರೋಶದ ಕಿಚ್ಚಿಗೆ ಸಿಕ್ಕಿ ಭಸ್ಮವಾಗುತ್ತೀರಿ. ಹೊಂಚು ಹಾಕಿ ಸಂಚು ಮಾಡಿ ವಂಚನೆಯಿಂದ ರಾಜ್ಯವನ್ನು ಕಬಳಿಸಿದ ಶಿವಸ್ಕಂದವರ್ಮ ಯಾವ ನಿನ್ನ ಕ್ರೌರ್ಯಕ್ಕೆ ಸಿಕ್ಕಿ ಕದಂಬ ವಂಶ ವೃಕ್ಷವೇ ನಿರ್ನಾಮವಾದನ್ನು ತಿಳಿದುಕೊಂಡಿರುವೆಯೋ ಆ ಮಹಾವೃಕ್ಷವಿಂದು ಮತ್ತೆ ಚಿಗುರಿ ತಲೆಗೆತ್ತಿ ನಿಂತಿದೆ. ಪಲ್ಲವರ ಸೊಲ್ಲಡಗಿಸಿ ನಮ್ಮ ರಾಜ್ಯದಿಂದ ಬಡಿದೋಡಿಸಿ ಮತ್ತೆ ವೈಜಯಂತಿರತ್ನ ಸಿಂಹಾಸನದ ಮೇಲೆ ಕನ್ನಡ ರಾಜ್ಯಲಕ್ಷ್ಮಿಯನ್ನು ಪ್ರತಿಷ್ಠಾಪಿಸುವ ಕಾಲ ಹತ್ತಿರವಾಗುತ್ತಿದೆ. ಕನ್ನಡಿಗರ ಧರ್ಮ, ಕನ್ನಡಿಗರ ಪೌರುಷ, ಕನ್ನಡಿಗರ ಸಾಹಸ, ಕನ್ನಡಿಗರ ಸ್ವಾಭಿಮಾನ ಆಚಂದ್ರಾರ್ಥವಾಗಿ ನಿಲ್ಲುವಂತಿದೆಯೇ ಹೊರತು ನಿಮ್ಮಂತ ಕೋಟಿ ಪಲ್ಲವರ ದಾಳಿಗೆ ಅಳಿಯಕೂಡದು ಎಂಬ ಪ್ರತ್ಯಕ್ಷ ಸಾಕ್ಷಿಯನ್ನು ಪ್ರಮಾಣಿಸಿ ತೋರಿಸುತ್ತೇನೆ. ಇದೇ ನನ್ನ ಗುರಿ, ಇದೇ ನನ್ನ ಧ್ಯೇಯ, ಇದೇ ನನ್ನ ಪ್ರತಿಜ್ಞೆ. ಜೈ ಕನ್ನಡಾಂಬೆ. ಸರ್, ಸ್ಪೀಚ್ಲೆಸ್ ಸರ್. ಎದ್ದು ನಿಂತು ಅವರಿಗೆ ಗೌರವನ ಸೂಚಿಸಬೇಕು. ಡಾಕ್ಟರ್ ರಾಜ್ಕುಮಾರ್ಗೆ